ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಗಿಣ್ಣು ಜುಣ್ಣು ಅಥವಾ ಕಾರ್ವನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು 300 ಗ್ರಾಂ ಬೆಲ್ಲ, ಅದನ್ನು ತುರಿದಿಟ್ಕೊಂಡಿದ್ದೀನಿ, 1 ಕಪ್ ಗೀಬು, ಶುಂಠಿ ಏಲಕ್ಕಿ ಪುಡಿ, 1 ಲೀಟ್ರ್ ಹಾಲು. ಇವಾಗ ಒಂದು ಪಾತ್ರೆಗೆ 1 ಲೀಟ್ರ್ ಹಾಲು, ಗೀಬು, ತುರಿದಿಟ್ಕೊಂಡಿರೋ ಬೆಲ್ಲ, ಶುಂಠಿ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಕರಗಬೇಕು ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡ್ಕೊಂಡಿರೋದನ್ನ ಸೋಸ್ಕೊಳ್ಳೋಣ, ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ನೋಡಿ, ಇವಾಗ ಒಂದು ಕುಕ್ಕರ್ಗೆ ನೀರು ಹಾಕ್ಬಿಟ್ಟು ಒಂದು ರಿಂಗ್ ಅಥವಾ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಈ ಮಿಕ್ಸ್ಚರ್ ಹಾಕ್ಕೊಂಡಿರೋ ಬೌಲ್ನ ಅದ್ರ ಮೇಲೆ ಇಡೋಣ. ಈಗ ಒಂದು ಪ್ಲೇಟ್ ಮುಚ್ಚಿ ಕುಕ್ಕರ್ನ ಮುಚ್ಚೋಣ. ಮೀಡಿಯಂ ಫ್ಲೇಮಲ್ಲಿ 1 ವಿಷಲ್ ಆಗೋವರೆಗೂ ಬೇಯಿಸ್ಕೋಬೇಕು. ಒಂದು ವಿಷಲ್ ಆಗಿದೆ, ಇವಾಗ ಚೆಕ್ ಮಾಡೋಣ ಬರ್ರಿ. ವಾವ್, ಗಿಣ್ಣು ರೆಡಿ ಆಗಿದೆ ನೋಡಿ. ಈ ಥರ ನೀರು ಮೇಲೆ ನಿಂತ್ಕೊಂಡಿದ್ರೆ ಗಿಣ್ಣು ರೆಡಿಯಾಗಿದೆ ಅಂತ. ಈ ಗಿಣ್ಣುನ ಪೂರ್ತಿ ತಣ್ಣಗಾಗೋವರೆಗೂ ಬಿಡಿ. ಆ ಶೇಪಿಗೆ ಗಿಣ್ಣುನ ಕಟ್ ಮಾಡ್ಕೊಳ್ಳೋಣ. ರುಚಿಯಾದ ಗಿಣ್ಣು ಈಗ ಸವಿಯಲು ಸಿದ್ಧ.